ರಮಣಿ ಮಧುರ ನಿನ್ನ ಗಾನ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ರುಕ್ಮಿಣಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋದು ಬೃಂದಾವನ ರಾಗ ಆಡುವೆನಾ ದೇವೇ ಮನೋಹರೇ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋದು ಬೃಂದಾವನ ರಾಗ ಆಡುವೆನಾ ಸುಮಧುರ ಪಾಸಿಣಿ ಸುಂದರ ರೂಪಿಣಿ ಸುಮಧುರ ಪಾಸಿಣಿ ಸುಂದರ ರೂಪಿಣಿ ಈ ಕ್ಷಣವೇನ ನಿನ್ನೆಡೆಗೆ ಬಂದೆ ಈ ಕ್ಷಣವೇನ ನಿನ್ನೆಡೆಗೆ ಬಂದೆ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ಈ ನಿನ್ನ ಗಾನ ಮಧುರಾಮೃತ ಗಾನ ರುಕ್ಮಿಣಿ ಅದೇನು ಸ್ವಾಮಿ ಹೇಳಬಾರದೆ Saga
ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಗಿನಿ ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಲ್ಲಿ ಮೋಹನ ಮುರಳಿಯ ಗಾನವಾಗಿನಿ ಮೃದು ಮಧುರಾಧರ ಸುಮಧುರ ಬಾಜಿಣೆ ಮೃದು ಮಧುರಾಧರ ಸುಮಧುರ ಬಾಜಿಣೆ ಮಾಧವ ಹೃದಯ ಮಹದಾನಂದ ರೂಪಿಣಿ ರುಕ್ಮಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಶುಭಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಜಿರ ನವರಾಗ ಲೀಲಾ ನವಸಿರಿ ಸುರಜಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಬಾಬಾ ನೂತನ ಪ್ರೇಮ ಅಮೋಘ ಬಾಬಾ ಭಾಮಿನಿ ರುಕ್ಮಿಣಿ ಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರಾಯಣನೇ ಅಭಿಮನ್ಯುವಿನ ವಿವಾಹವೂ ಆಯಿತು. ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ತಮ್ಮ ಕುಲಪುರೋಹಿತರಾದ ದೌಮ್ಯನನ್ನು ಆ ದುರ್ಯೋಧನನ ಬಳಿಗೆ ಕಳಿಸಿದರು. ಆದರೆ ಆ ಮದೋನ್ಮತ್ತನಾದ ದುರ್ಯೋಧನನು
ಸಂಧಿಗೆ ಸಮ್ಮತಿಸಲಿಲ್ಲ ರುಕ್ಮಿಣಿ. ಏನು ಸ್ವಾಮಿ? ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕಿಯ ಕುಸುಮ ಶೈನ್ಯದಲ್ಲಿ ಮಲಗಿ ಹರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ. ರುಕ್ಮಿಣಿ, ಸ್ವಾಮಿ, ಲೋಕ ಸೇವೆಯ ಅರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಆದ್ರೂ ಏಕೆ? ರುಕ್ಮಿಣಿ, ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಏಳು, ಎಚ್ಚರ ವಹಿಸು. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ. ನಿನ್ನ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣದಾರಿಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿ ನಿರಸ್ತ್ರನು, ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಸ್ವಾಮಿ, ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿ ಕೌಶಲವನ್ನು ನಾನೀಗ ತಿಳಿದೆನು. ಆದರೆ ಇದು ಪರಿಹಾಸವಲ್ಲ ತಾನೆ? ರುಕ್ಮಿಣಿ, ಸ್ವಾಮಿ, ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಮುರಳಿಯ ಗಾನಕ್ಕೆ ಮನಸೋತೆಯ, ಮುರಳಿಯ ಗಾನಕ್ಕೆ ಮನಸೋತೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ಯಮುನಾ ತೀರದಿ ನೀನಾದೆ ರಾಧೆ, ರಾಧೆಯ ಮನಗೆ ಗೋಪಾಲ ನಾನಾದೆ. ಯಮುನಾ ತೀರದಿ ನೀನಾದೆ ರಾಧೆ, ರಾಧೆಯ ಮನಗೆ ಗೋಪಾಲ ನಾನಾದೆ. ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ, ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ. ಮುರಳಿಯ ಗಾನಕ್ಕೆ ಮನಸೋತೆಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರಳಿಯ ಗಾನಕ್ಕೆ ಮನಸೋತೆಯ. ಅಲೆ ಅಲೆಯಾಗಿ ನಲ್ಲಿ ಹೃದಯಕ್ಕೆ ನೀ ಸೇರಿ ಹೋದೆ, ನಿನ್ನದೇ ಅನುರಾಗ ಅಲೆ ಅಲೆಯಾಗಿ ನಲ್ಲಿ ಹೃದಯಕ್ಕೆ ನೀ ಸೇರಿ ಹೋದೆ. ನೀನೆ ಸತಿಯು ಪರಿಪೂರ್ಣಳಾದೆ, ಸತಿಯು ಪರಿಪೂರ್ಣಳಾದೆ. ಮುರಳಿಯ ಗಾನಕ್ಕೆ ಮನಸೋತೆಯ, ನನ್ನ ಮನದಲ್ಲಿ ಆಸೆಯ ನೀ
ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸೆದೆಬಡಿದು ಅವರ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ಸ್ವಾಮಿ, ನಾನು ನಿರಸ್ತ್ರನೇ. ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ಆ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಯಾರು ಏರಬಲ್ಲರು ಎಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಇಡೀ ಜಗತ್ತನ್ನೇ ಬೆಳಗುವೆನು. ರುಕ್ಮಿಣಿ, ಸ್ವಾಮಿ, ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಈ ನಿನ್ನ ಪತಿಯ ಕರಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ ಪ್ರಿಯಸಿ. ನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನು ಉಳಿಸುವ ಜಗದಿ ಏಕೆ ಚಿಂತನೆ ಏಕೆ ಚಿಂತನೆ.
ದರೆಯ ದುರಿತವನ್ನು ಪರಿಹರಿಸಲ್ಲ ಲೋಕದಿ ಜನಿಸಿದೆ ನಾ ಪ್ರಿಯ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆಲೆದೆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆಲೆದೆ ದರೆ ಕಾಯ್ದು ಪೊರೆವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸಿದ ಜಗವಿ ಏಕಿ ಚಿಂತನೆ ಏಕಿ ಚಿಂತನೆ. ಪ್ರಾಣೇಶ್ವರ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು? ರುಕ್ಮಿಣಿ, ಸ್ವಾಮಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟೆನಾದರೂ ಇನ್ನೂ ಆ ನನ್ನ ಕನಸು ಕನಸಾಗೇ ಉಳಿದಿರುವುದು. ಹಿಂಸಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದರು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ ರುಕ್ಮಿಣಿ. ಮಾನವನೇ ಮಾನವ ಜಾತಿಯ ಪರಮ ಶತ್ರು ಎಂದು ನಾನೀಗ ಅರಿತೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವರಿಂದಲೇ ನಾಶಗೊಳಿಸಿದರು. ಅಂಬುದೇ ನಿಧಿಯನ್ ಉದಯಿಸಿದೆಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದೇ ನಿಧಿಯನ್ ಉದಯಿಸಿದೆಲ್ಲ ಸಂಭ್ರಮಗೊಳಿಸಿದ ಅಧಿದೇವತೆ. ಯಾವುದು ಗೈದಲ್ಲ ಹೃದಯ ರಂಗವ ಯಾದು ಗೈದಲ್ಲ ಹೃದಯ ರಂಗವ ಮೋದದಿ ಸೆಳೆದ ಮನ ತೀಲೆ. ಮೋದದಿ ಸೆಳೆದ ಮನ ತೀಲೆ ಅಂಬುದೇಲಿದೆಯಂ ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಸಯ ಮಾರ್ಗವೇ. ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣದ ದಿಸಯ ಮಾರ್ಗವೇ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವ ದೇವಿಯೋ ರುಕ್ಮಿಣಿ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವ ದೇವಿಯೋ ನಿನ್ನ ರೂಪ ರಚಿಸಿದಂತ ಆ ಕೊಂಚ ಕೇಳಿದ್ದೆ ಬಳು ಬಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಆ ಕೊಂಚ ಕೇಳಿದ್ದೆ ಬಳು ಬಳಿ ಚೆಲುವೆ. ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದಳು. ಸುರಭಿಸುಬೋದಯದಿ
ಸಿರಿದೇವಿಯ ಬರಿಸಿದಳು ಬಂದೆನ್ನ ಬಂದಿಯೊಳ ಆನಂದ ಪಡಿಸು ಬಂದೆನ್ನ ಬಂದಿಯೊಳ ಆನಂದ ಪಡಿಸು ಅಂಬುದಿನಿದೆಯಂ ಉದಯಿಸಿದೆಲ್ಲಂ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದು ಕೈದೆಲ್ಲ ಹೃದಯ ರಂಗವ ಜಾದು ಕೈದೆಲ್ಲ ಹೃದಯ ರಂಗವ ಕೋದದಿ ಸೆಳೆದ ಸದ ಮನದೀಲೆ ಕೋದದಿ ಸೆಳೆದ ಸದ ಮನದೀಲೆ ಅಂಬುದಿನಿದೆ ದುರ್ಯೋಧನ ಸಂಧಿಗಾಗಿ ಹೋದ ದೌಮ್ಯನ ಸಹಾಯವನ್ನು ನಿರಾಕರಿಸಿ ನನ್ನನ್ನೇ ನೋಡಲು ಬರುತ್ತಿರುವನು. ಬರಲಿ. ಓಹೋ, ಪ್ರಾಣಮಿತ್ರ ಅರ್ಜುನ ನನ್ನ ಸಹಾಯವನ್ನು ನಿರೀಕ್ಷಿಸಲು ಇತ್ತಲೇ ಬರುತ್ತಿರುವನು. ಬಾ ಮಿತ್ರ. ರುಕ್ಮಿಣಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ನೀನಿನ್ನು ನಡೆ ಪ್ರೇಯಸಿ. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿ
ಸ್ವಾಮಿಯು ನಿದ್ರಿಸಿದಂತೆ ತೋರುತ್ತಿರುವುದು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ಕೃಷ್ಣ ಕೃಷ್ಣ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆಯುವೆ ದೇವಾ. ಅರಿತು ಬೆರೆತು ನೆನೆಯುವೆ ದೇವಾ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆಯುವೆ ದೇವಾ. ಅರಿತು ಬೆರೆತು ನೆನೆಯುವೆ ದೇವಾ. ಕಪಟ ನಾಟಕ್ಕೆ ಸೂತ್ರಧಾರೆ. ಕಪಟ ನಾಟಕ್ಕೆ ಸೂತ್ರಧಾರೆ. ನಾನಾ ವೇಷದ ಪಾತ್ರಧಾರೆ. ನಾನಾ ವೇಷದ ಪಾತ್ರಧಾರೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕೃಷ್ಣ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ನಾವೊಂದು ಕಾಲ ವಿಶ್ರಾಂತಿನೂ ಪಡೆಯುವೆನು. ಏನಿ ಭವನದ ಶೃಂಗಾರ ವೈಭವ. ದೇವಿದ ಮಣಿ ಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಅರಮನೆ. ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು. ನಕ್ಷತ್ರ ಪುಂಜದಂತೆ ಕಂಗೊಳಿಸುತ್ತಿರುವ ಈ ಮಾಧವನ ಅರಮನೆಯನ್ನು ಕಂಡಾಕ್ಷಣ ಎನ್ನ ಮನವು ಮೋಡಗಳು ಕರಗಿ ಧರೆಗೆ ಮಳೆಗೆರದಂತೆ ಭಾಷವಾಗುತ್ತಿದೆಯಲ್ಲ. ಅಬ್ಬ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದಲ್ಲ. ಜಗದೊಳೇಕೆ ಸಾಟಿ ಕಾಣನ ಬಲ ಬಲ ಬಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದಲ್ಲ. ಜಗದೊಳೇಕೆ ಸಾಟಿ ಕಾಣನ ಬಲ ಬಲ ಬಲ. ಹತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು. ಹತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು. ವಜ್ರದ ಕಂಬಗಳು ರನ್ನವನ್ನ ಕಳಸಗಳು.
ವಜ್ರದ ಕಂಬಗಳು ರನ್ನವನ್ನ ಕಳಸಗಳು ಭೌಮೇದಿತ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ಭೌಮೇದಿತ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ತಳಿಪುದು ಜಗಿಪುದು ಮಾಧವನ ಅರಮನೆಯು ತಳಿಪುದು ಜಗಿಪುದು ಮಾಧವನ ಅರಮನೆಯು ಮನಕ್ಕೆ ಮೋದಗೊಳಿಸುತ್ತಿದ್ದಲ್ಲ ಜಗದೊಳೇಕೆ ಸಾಟಿ ಕಾಣನ ಬಲ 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 ಮಾಧವನ ಅರಮನೆಯು ದೆನಿತು ರಮ್ಯವೋ ಐದರನ ಹೃದಯವೋ ದೆನಿತು ವಿಚಲವೋ ಮಾಧವನ ಅರಮನೆಯು ದೆನಿತು ರಮ್ಯವೋ ಐದರನ ಹೃದಯವೂ ದೆನಿತು ವಿಚಲವೋ ಸುತ್ತಲೂ ನೋಡುತ್ತಿರೆ ಜೀವ ಕಳೆದ ಕೆತ್ತನೆಗಳು ಸುತ್ತಲೂ ನೋಡುತ್ತಿರೆ ಜೀವ ಕಳೆದ ಕೆತ್ತನೆಗಳು ತಳಿಪುದು ಜಗಿಪುದು ಮಾಧವನ ಅರಮನೆಯೋ ತಳಿಪುದು ಜಗಿಪುದು ಮಾಧವನ ಅರಮನೆಯು ಮನಕ್ಕೆ ಮೋದಗೊಳಿಸುತ್ತಿದ್ದ ಜಗದೊಳೇಕೆ ಸಾಟಿ ಕಾಣನ ಬಲ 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 ಇದೇನಿದು ಶಿಲಾ ಬಾಲಕಿಯರ ಭಾವಭಂಗಿಗಳು ಮಿಂಚಿನಂತೆ ಹೊಳೆಯುವ ನಯನಗಳು ಸಂಪಿಗೆ ಹೂವಿನಂತಹ ನಾಸಿಕ ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಾಶ ಅಬ್ಬಾ ಇವಳನ್ನೊಂದು ಸಾರಿ ಬಿಗಿದ ಪೊಲೆ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಗೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ
ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಕರದೊಳು ಕಥೆಯಂ ಪಿಡಿದಿಯ ಧೀರ ಶರೀರವು ಮಧಿಸಿದ ಹುಲಿಯಾಕಾರ ಕರದೊಳು ಕಥೆಯಂ ಪಿಡಿದಿಯ ಧೀರ ಶರೀರವು ಮಧಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ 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 ಅನಗೀತರ ಪ್ರಾಂತು ಇವೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಅಸ್ಥಿನಾವತಿಯ ರತ್ನ ಸಿಂಹಾಸನಾಧೀಶ್ವರ, ಗಾಂಧಾರ ದೇವಿಯ ಗರ್ಭ ಸಂಚಾತ ಈ ಚಲನಂಕಮಲ್ಲ ಕೌರವೇಶ್ವರನ ಭವನಕ್ಕಿಂತ ಈತನ ಭವನವು ಅದ್ಭುತವೇ, ರಾಮಣೀಯವೇ, ಶೋಭಾಯಮಾನವೇ. ಸಾರ್ಥಕಿ, ಕೃಷ್ಣನಲ್ಲಿ ಸುಯೋಧನ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಓಹೋ, ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡುತ್ತಿರುವಂತೆ ತೋರುತ್ತಿರುವುದು. ನಿಮ್ಮ ಕೃಷ್ಣನನ್ನು ನಾನೊಂದು ಸವರಿ ಎಚ್ಚರಿಸಲೇ? ಆಗಲಿ. ಕೃಷ್ಣ, ಮುಕುಂದ, ಮುರಾರಿ, ಛೇ, ಇವನಂತ ಸುಖ ಪುರುಷನೆಯ ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರ ದೇವನಿಗೆ ವಹಿಸಿ ಸುಖ ನಿದ್ರೆಯಲ್ಲಿ ತಲ್ಲೀನನಾಗಿರುವನಲ್ಲ. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ಈ ಪೀಠದಲ್ಲಿ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುವೆನು. ಸಾರ್ಥಕಿ, ಸುಯೋಧನ, ನಿನ್ನಲ್ಲಿ ಒಂದು ಮಾತಿರುವುದು. ನೀನು ಹೇಳುವರಾಗಿ ಪಾಂಡವರಿಗೂ ನಮಗೂ ಭೀಕರವಾದ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತು? ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು, ನಾವು ಅಲ್ಲೇ ಇರುವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವರ ಸೈನ್ಯವೇ ನಮ್ಮ ಕೈ ಸೇರಿದಂತಾಗುವುದು.
ನಾನ್ಯಾರು? ಪಾಂಡವರ ಅಟ್ಟಾಸವನ್ನು ಎತ್ತಿ ದಿಟ್ಟತನದಿಂದ ಮೆರೆಯುತ್ತಿರುವ ಜಗಜಟ್ಟಿ ತ್ರಿಭುವನ ಮಲ್ಲ ಚಂದ್ರಕುಲ ಚಕ್ರೇಶ್ವರನಾದ ನಾನು ಕೇವಲ ದನ ಕಾಯುವ ಗೊಲ್ಲನ ಪಾದದಡಿಯಲ್ಲಿ ಅಸಂಭವ, ಅಪಮಾನಕರ ಈ ವೀರನಿಗೆ ಯೋಗ್ಯವಾದ ಪೀಠ ಈತನ ಶಿರೋಭಾಗ. ಅಲ್ಲಿಯೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುವೆನು. ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಎಂದಿಗೆ ಕರುಣಿಸಿ ಕಾಯುವ ತಂದೆ ಪರಮಾತ್ಮ. ಎಂದಿಗೆ ಕರುಣಿಸಿ ಕಾಯುವ ತಂದೆ ಜ್ಞಾನವ ಮಾಡಿ ಕೃಪೆ ತೋರೋ ಹರಿಯೇ. ಜ್ಞಾನವ ಮಾಡಿ ಕೃಪೆ ತೋರು ಹರಿಯೇ. ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ. ಕೇಶವ ನಿನ್ನ ನಾಮಾಮೃತವ ಕೇಶವ ನಿನ್ನ ನಾಮಾಮೃತವ ಅನುದಿನ ಭಜಿಸುತ್ತೆ ಈ ನನ್ನ ಜೀವ. ಅನುದಿನ ಭಜಿಸುತ್ತೆ ಈ ನನ್ನ ಜೀವ. ಎಂದಿಗೆ ಕರುಣಿಸಿ ಕಾಯುವ ತಂದೆ ಎಂದಿಗೆ ಕರುಣಿಸಿ ಕಾಯುವ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ. ನಿನಗಾಗಿ ನಾನು ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಕೇಳಿಸದೆ ಕೇಳಿಸದೆ. ಸಾರ್ಥಕಿ, ಪಾರ್ಥ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕ?
ಏಕೆ ಏನಾಯಿತು ಸಾರ್ಥಕಿ? ನನ್ನ ಬಾಯಲ್ಲಿ ಹೇಳಲು ಸಾಧ್ಯವಿಲ್ಲ. ಏಕೆ? ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಇರಲಿ. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ನಾವುಗಳು ಮರುಗುವುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಪರಮಾತ್ಮನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ಅದು ನಮಗೆ ಬಹಳ ಸಂತೋಷ. ನಾವು ಚಿರದಿನದ ಸಲುವಾಗಿ ಯುಧಿಷ್ಠಿರ ಮತ್ತು 4 ಸಹೋದರರು ಕೂಡಿ ಪಾಂಚಾಲಿಯ ಸಮೇತ ಮತ್ತೆ ವನವಾಸಕ್ಕೆ ತೆರಳುವವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ಪಾರ್ಥ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದಿದ್ದು. ದೇವ ಮಂದಿರಕ್ಕೂ ಗುರು ಮಂದಿರಕ್ಕೂ ಮೊದಲು ಬಂದರೇನು, ಕೊನೆಗೆ ಬಂದರೇನು? ಅವರವರ ಭಾವನಾತ್ಮಕವು ಅವರಿಗೆ ದೊರಕುವುದು ದುರ್ಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರುಗಳ ಸಹಾಯವು ದೊರಕುವುದು. ನಾನು ಈ ಮಹಿಮಾಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಮಾತುಗಳನ್ನು ಆಡಬೇಕೆಂದು ಬಂದಿರುವೆನು ದುರ್ಯೋಧನ. ನೀನು ಯಾವ ಇಚ್ಛೆಯಿಂದಾದರೂ ಬಂದಿರು, ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಯಲ್ಲಿ ಸಿಕ್ಕಿಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ರಕ್ತ ಹರಿಯುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರೂಕನಾಗು. ಶಬರಿಗ ವಯಮ ನಿತ್ಯ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು, ಶೀಘ್ರದಿಂ ಜಾಗೃತನಾಗು, ಶೀಘ್ರದಿಂ ಜಾಗೃತನಾಗು. ಎನ್ನ ಮೊರೆ ಕೇಳು, ಎನ್ನ ಮೊರೆ ಕೇಳು, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯೇನ್ ಜಾಗೃತನಾಗೋ. ಅಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಮರೆಸಿದೆ. ಯುಗ ಯುಗದ ಪರ್ಯಂತವು ನೀನು ನಗು ನಗುತ್ತಲೇ ಈ ಜಗವ ಮರೆಸಿದೆ. ಮೃಗಮುನಿ ದರ್ಪದಿ ಆಚೆಯ ನಾಳಿಸಿ, ಮೃಗಮುನಿ ದರ್ಪದಿ ಆಚೆಯ ನಾಳಿಸಿ, ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದ ಸೀಮೆಯಿಂದ ಸತ್ಯದ ಸೀಮೆಗೆ ಸೇರಿಸಿ, ಅಂಧಕಾರವನ್ನು ಅರಿಸಿ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳ ಕಾರ್ಯವು ನಿನ್ನ ಕೈ ಸೇರಿರುವುದು ತಂದೆ.
ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯ ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತತೆ ಬಂದು ಕಾಯ್ದನೆಂದು ಎಂದು ಮೌನವೇ ಜನಾರ್ದನ ತ್ವರಿತತೆ ಬಂದು ಕಾಯ್ದನೆಂದು ಎಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರವದನ ಓ ಸಿಂಧು ಶಯನ ಸುಂದರವದನ ನಿಗಿಸು ಲೋಕದ ಭವ ಬಂಧನ ನಿಗಿಸು ಲೋಕದ ಭವ ಬಂಧನ ಯಾರು ಧನಂಜಯ ಪರಮಾತ್ಮ ಬಂದು ಎಷ್ಟು ಹೊತ್ತಾಯಿತು ಎಲ್ಲರೂ ಕುಶಲವೇ ಪಾರ್ಥ ಛೇ ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ ಪರಮಾತ್ಮ ತಮ್ಮ ಚರಣ ಸನ್ನಿಧಿಯೇ ನಮಗೆ ಮಹಾಪ್ರಸಾದ ಅದುವೇ ಮಹಾಪ್ರಸಾದ ದೇವ ಯಾರು ಕುರುಚಕ್ರೇಶ್ವರ ಬಾಬಾ ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದೆ ಬಾವ ಎಲ್ಲರೂ ಕುಶಲವೇ ಬಾವ ಬಾಮಾರಮಣ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ನಾನು ಬಂದು ಬಹಳ ಹೊತ್ತಾದರೂ ಸರಿ ನನ್ನನ್ನು ಗಮನಿಸದೆ ತನ್ನ ಪ್ರಾಣ ಮಿತ್ರ ಬಂದ ಕೂಡಲೇ ಭಾಷಣವನ್ನೇ ಪ್ರಾರಂಭಿಸಿದಿಲ್ಲ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ ಹಾಗೇನು ಇಲ್ಲ ಬಾಬಾ ನೀವು ಬಂದುದನ್ನು ನಾನು ನೋಡಲೇ ಇಲ್ಲ ಅದಿರಲಿ ನೀವೀರ್ವರು ಏಕಕಾಲದಲ್ಲಿ ನನ್ನ ಬಳಿಗೆ ಬರಲು ಕಾರಣ ಕೃಷ್ಣ ಪಾಂಡವರಿಗೂ ನಮಗೂ ಕಾಡಿಗೆಚ್ಚಿನಂತೆ ಯುದ್ಧವು ಪ್ರಾರಂಭವಾಗಿರುವುದು ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಕೇಳಲು ಬಂದಿದೆ ಏನು ಬಾಬಾ ಯುದ್ಧವೇ ಬೇಡ ಬಾಬಾ ನನ್ನ ಮಾತನ್ನು ಕೇಳು ಬಲ್ಲೆಯ ಇಕಲು ರಾಜರಾಳಿದ ಮರ್ಮ ಬಾಬಾ ಕೃಷ್ಣ ಬಲ್ಲೆಯ ಇಕಲೂಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೆ ಸಂತಾಪ ದುರಿತ ಬೇಡಬೋಗಿ ಕಟ ಸಮರಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾ
ಲಾಭವ್ಯಾರಿಗೋ ಲಾಭವ್ಯಾರಿಗೋ ಕೃಷ್ಣ ಅನುಜರಲ್ಲಿ ದ್ರೋಪದಗಿ ಭರತ ಭೂಮಿ ಆಳ ಬಯಸಿ ಕೃಷ್ಣ ಅನುಜರಲ್ಲಿ ದ್ರೋಪದಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಸವಿಲ್ಲ ಮರಣಗೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಮರಣಗೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ ಸಂತಾಪ ದುರಿತ ಬೇಡವೋ ಈ ಘಟ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭಗಾರಿಗೋ ಲಾಭಗಾರಿಗೋ ಲಾಭವ್ಯಾರಿಗೋ ಬಾಬಾ ಕೃಷ್ಣ ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವುಗಳು ಕೇವಲ ನೆಲದಾಸೆಗೋಸ್ಕರ ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಬಾಬಾ. ಕೃಷ್ಣ, ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮವು ನನಗುಂಟು. ಈ ನಿನ್ನ ಉಪದೇಶವನ್ನು ಬಿಟ್ಟು ಬಂದ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದೆಯಾ ನಿಮ್ಮಣ್ಣನಾಡಿದ ಕೇಳಿದನು ಪರಮಾತ್ಮ. ನೀನು ಸಹ ಯಾದವರ ಸಹಾಯವನ್ನು ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಶ್ಯ ನನ್ನ ಮೇಲೆ ಬಿದ್ದಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ನೋಡೋದು ಕೃಷ್ಣ, ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ಧೀರನು, ಮೇಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು. ಬಾಬಾ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಇರಬಹುದು. ಮತ್ತೆ ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ಆದ್ದರಿಂದ ತನಗೇನು ಬೇಕೋ ಕೇಳುವ ಅಧಿಕಾರವು ಆತನಿಗೆ. ಕೊಡಲಿಚ್ಛೆ ಇಲ್ಲದಿದ್ದರೆ ಈ ಬೂಟಾಡಿಕೆ ಮಾತೇಕೆ? ಸರಿ ಸರಿ, ನಿಮ್ಮೀರುವರಿಗೂ ಸರಿ ಸಮಾನವಾಗಿ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ನಾನೇ ಒಂದು ಕಡೆ. ಇದರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಇದು ಕುಲ ಚೂಡಾಮಣಿ, ನಿನ್ನನ್ನೇ ಅಪೇಕ್ಷಿಸುವೆನು ದೇವ. ನಿರಸ್ತ್ರನು, ನಿರಾಯುಧನು ಆದ ಈತನನ್ನು ಕಟ್ಟಿಕೊಂಡು ರಣರಂಗದಲ್ಲಿ ನಾನೇನು ಮಾಡಲಿ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಆದರೆ ಬಲರಾಮ ಸಹಿತ 7 ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಬಾವ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಕೇಳಿ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞಾಪಿಸುವೆನು.
ನಿನ್ನ ಕಣ್ಸನೆಯಿಂದ ನಿನ್ನ ಭಕ್ತರನ್ನು ಹೆಚ್ಚಿಸುವ ನಿನ್ನ ಮಾಯಾ ನಾಟಕವನ್ನು ನಾನು ಅರಿಯದವನೆಂದು ಭಾವಿಸಿದ್ಯಾ? ಆದರೂ ಬಾಧಕವಿಲ್ಲ, ಕೇಳು. ಪರಮಾತ್ಮ, ಬಳಿರೇ ಈ ಕಣ್ಸೊನ್ನೆಯ ಕಪಟ ಮೋಸ. ಕೃಷ್ಣ ಬಾವಾ, ಬಳಿರೇ ಈ ಕಣ್ಸೊನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ, ಶತ್ರುದೋಹ ಪ್ರಚಂಡ ರಕ್ತ ಕೋಡಿಯ ಅರಿಸೆ, ಮೃತ್ಯು ತಾಂಡವ ಪ್ರಳಯ ಪ್ರಚಂಡ ಸಿಂಹನಾದ, ಧರಣಿ ಸಾಹಸ ಚತುರ ಕೌರವೇಶ್ವರ, ರಾಜ್ಯ ಧರ್ಮ ಕಳಂಕ ಸಹಿಸಲಾರ, ರಣಗೋಳ್ ಆಯುಧವಂ ಧರಿಸದಿರೆ. ಕೃಷ್ಣ ಧರಿಸದಿರೆ ಪಾಂಡವರದೆಂತು ಪರಿಪಾಲಿಪೆಯೋ, ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ನೀನಾದರೂ ಬಲು ಕಪಟಿ, ವಂಚಕಿ, ಬಹುಪಕ್ಷಪಾತಿ. ಅದರಲ್ಲಿಯೂ ಈ ಅರ್ಜುನನು ನಿನ್ನ ಪ್ರಾಣಸಕನು. ಹೇಗಿರುವಾಗ ನಾವು ನಿಮ್ಮೊಡನೆ ಕೂಡಿ ಬೆಳೆಯಲು ಸಾಧ್ಯವೇ? ಇಂದಿಗೆ ನೀವೇ ಬೇರೆ, ನಾವೇ ಬೇರೆ. ಕೃಷ್ಣ, ಆಯುಧವನ್ನು ಹಿಡಿದು ರಣರಂಗದಲ್ಲಿ ಯಾವ ಪಕ್ಷವಾಗಿಯೂ ಯುದ್ಧ ಮಾಡುವುದಿಲ್ಲೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ. ನಾನಿನ್ನು ಬರುವೆನು. ನನ್ನ ನಿನ್ನ ಭೇಟಿ ರಣಾಂಗಣದಲ್ಲಿ ಆಗ ತಿಳಿಯುವಂತೆ ಈ ನಿನ್ನ ಪಾಂಡವರ ಸೈನ್ಯ ದಳ. ಕೃಷ್ಣ, ನಡೆ ಬಾಬಾ, ಮುಂದೆ ತಾನೇ ಗೊತ್ತಾಗುವುದು. ನಡೆ ಪರಮೇಶ್ವರ. ಈಗಲೀಗ ನನ್ನ ದ್ವಾರಕೆ ಯಾತ್ರೆಯು ಸಾರ್ಥಕವಾಯಿತು. ಆರ್ಯವರ್ಧನ ಯೋಗಿ ಶ್ರೇಷ್ಠನೂ ಆದ ಶ್ರೀಕೃಷ್ಣ ಪರಮಾತ್ಮನು ನನ್ನ ರಥದ ಸಾರಥಿಯಾಗಲು ಒಪ್ಪಿದನು. ಇನ್ನು ನನಗೆ ದ್ವಾರಕೆ ಯಾತ್ರೆ ಸಾರ್ಥಕ. ವಿಜಯಲಕ್ಷ್ಮಿಯು ಕೈ ಸೇರಿದಂತೆಯೇ ಸರಿ. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯು ತರುಣದಿ ಧರೆಗೆ, ಅರಳಿದ ಕಾಂತಿಯು ಕರುಣದಿ ಧರೆಗೆ, ಸಾರ್ಥಕವಾಯಿತು ಎಲ್ಲ ಮನೋರಥ. ಸಾರ್ಥಕವಾಯಿತು ಎಲ್ಲ ಮನೋರಥ. ಅಭಯವನು ನೀಡಿದ ಯದುಪತಿ, ಅಭಯವನು ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದ್ಯಮ ಪಾಲಿಪ ದೇವನೆನಿಸಿದ. ಇಂದ್ಯಮ ಪಾಲಿಪ ದೇವನೆನಿಸಿದ, ಪುಣ್ಯದಾಂತವು ಪುಣ್ಯೋದಯದಿ. ಕೃಷ್ಣ ಮುರಾರಿ ಧನ್ಯತೆಯಾಂತವು ಪುಣ್ಯೋದಯದಿ. ರಾಧಾ ರಮಣ ಕೈವಶವಾದ, ರಾಧಾ ರಮಣ ಕೈವಶವಾದ, ಅಭಯವನು ನೀಡಿದ.
ಯದುಪತಿ ಅಭಯವನ್ನು ನೀಡಿದ. ಅಭಯವನ್ನು ನೀಡಿದ ಯದುಪತಿ ಅಭಯವನ್ನು ನೀಡಿದ. ಅರ್ಜುನ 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 ಎಂತಹ ಕಾರ್ಯವನ್ನು ಮಾಡಿದೆ ಪರಮಾತ್ಮ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಹರಿತವಾದ ಖಡ್ಗವನ್ನು ಬಿಸಿಟ್ಟು ಮುಂದೆ ರಣದುರಾಂದುರರಾಗಿ ಮೆರೆಯಬೇಕಾಗಿದ್ದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ. ಪಾರ್ಥ, ನೀತಿಯ ದೃಷ್ಟಿಯಲ್ಲಿ ಆರ್ಯವರ್ಧನು ಹೇಗೆ ಶ್ರೇಷ್ಠವಾದ ಪರಮಾತ್ಮನು ನನ್ನ ಸಾರಥಿಯಾಗು. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಪಾರ್ಥ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುತ್ತಿರುವೆಯಲ್ಲ, ಅಂತಹ ದೈವತ್ವ ಏನಿದೆ ನನ್ನಲ್ಲಿ ಮಿತ್ರ? ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ದೇವ? ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಕಾತುರವೇತಕೋ ವಿಜಯ ವಿಜಯ ಕಾತುರವೇತಕೋ ವಿಜಯ ಕರಗಳು ಗಾಂಡೀವ ಪಿಡಿದಿಗೆಯೋ ದೃಢದಿ. ಪಾರ್ಥ, ಕರಗಳು ಗಾಂಡೀವ ಪಿಡಿದಿಗೆಯೋ ದೃಢದಿ ಎದೆಗೆಡದಿರು ಜೋಗೆ ಕಡುದಿರಲಿ ನೆನೆದೆ. ಪಾರ್ಥ, ಪರಮಾತ್ಮ, ಎದೆಗೆಡದಿರು ಜೋಗೆ ಕಡುದಿರಲಿ ನೆನೆದೆ. ಕಾತುರವೇತಕೋ ವಿಜಯ ವಿಜಯ ಕಾತುರವೇತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕಾರ್ತನ ನೀನೆ. ವಿಜಯಕ್ಕೆ ಕಾರಣ ಕಾರ್ತನ ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ. ಪಾರ್ಥ, ಪರಮಾತ್ಮ, ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೋರೆವೆ. ಅನವರತವು ನಿನ್ನ ಬಿಡದಲೆ ಪೋರೆವೆ. ಮನದನು ಮಾನವ ವಿಜಯ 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 ವಿಜಯ. ಮನದನು ಮಾನವ ಬಿಡು ಬಿಡು ಪ್ರಿಯ
ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ತಗೆ ಎಂದು ಸಾಧಿಸು ಕಾರ್ಯವ ಭಯವೇ ತಗೆ ಎಂದು ಸಾಧಿಸು ಕಾರ್ಯವ ಭಯವೇ ತಗೆ ಎಂದು ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ ವಿಜಯ ಕೃಷ್ಣ ವಿಜಯ ಕೃಷ್ಣ ಪಾರ್ಥ ಪಾರ್ಥ ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯನ್ನು ನೆರವೇರಿಸುವುದೇ ನನ್ನ ಮುಖ್ಯ ಕರ್ತವ್ಯ. ನಡೆ, ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು. ಆಗಬಹುದು ಪರಮಾತ್ಮ. ನಡೆ ಪಾರ್ಥ. ಪರಮಾತ್ಮ, ಹೇ ಕೃಷ್ಣ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನ ಹರಿಯೇ ಧನ್ಯನಾದೆನ ಧನ್ಯನಾದೆನಯ್ಯ ನಿಮ್ಮ ಪವ ಪರಿಯ ಬಲದಿ ಧನ್ಯನಾದೆನಯ್ಯ ನಿಮ್ಮ ಪವ ಪರಿಯ ಬಲದಿ ಧನ್ಯನಾದೆನ ಪರಿ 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 ಪವದಿಂದ ಧರೆಯಲಿ ನೊಂದೇ ವಯ್ಯ ನಾವು ಪರಿ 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 ಪವದಿಂದ ಧರೆಯಲಿ ನೊಂದೇ ವಯ್ಯ ನಾವು ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ ಪರಿಹರಿಸಿ ಕಾಯೋ ಪ್ರಭುವೇ ಚರಣದಲ್ಲಿ ಶಿರವ ಇಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಜಯವ ತಂದ ನಮಗೆ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಜಯವ ತಂದ ನಮಗೆ ಮಾಧವನೇ ನೀನ ಮಗೊಲಿದು ಸಾರಥಿಯಾಗ ಬಯಸಿದಯ ಮಾಧವನೇ ನೀನ ಮಗೊಲಿದು ಸಾರಥಿಯಾಗ ಬಯಸಿದಯ ಧನ್ಯನಾದೆನ ಹರಿಯೇ ಧನ್ಯನಾದೆನ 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 ಪರಮಾತ್ಮ
ಪರಮಾತ್ಮ. ನಡೆ ಪಾರ್ಥ.